ನಮಸ್ಕಾರ ಸ್ನೇಹಿತರೆ, ಕನ್ನಡದ ಕುರುಕ್ಷೇತ್ರ ಚಾನೆಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ನಮ್ಮ ಧರ್ಮಗಳಲ್ಲಿ ಪ್ರತಿದಿನದ ಪ್ರತಿಯೊಂದು ಕೆಲಸಕ್ಕೂ ಕೂಡ ಕೆಲವೊಂದು ನಿಯಮಗಳನ್ನು ವಿಧಿಸಲಾಗಿದೆ. ಈ ನಿಯಮಗಳನ್ನು ಪಾಲಿಸಿದರೆ ಒಳಿತಾಗುತ್ತದೆ ಮತ್ತು ನಮ್ಮ ದಿನನಿತ್ಯದ ಕಾರ್ಯಗಳಲ್ಲಿ ನಮಗೆ ಯಶಸ್ಸು ಸಿಗುತ್ತದೆ. ಊಟ ಮಾಡುವಾಗ ನಾವು ಮಾಡುವ ಕೆಲವೊಂದು ತಪ್ಪುಗಳು ನಮ್ಮ ಜೀವನದ ಮೇಲೆ ಕೆಟ್ಟ ಪರಿಣಾಮವನ್ನು ಬೀರುವ ಸಾಧ್ಯತೆಗಳು ಬಹಳಷ್ಟಿರುತ್ತವೆ. ಈ ಬಗ್ಗೆ ಶಾಸ್ತ್ರಗಳಲ್ಲಿ ಏನನ್ನು ಹೇಳಿದ್ದಾರೆ ಎಂಬುದನ್ನು ತಿಳಿಯೋಣ. ಸ್ನೇಹಿತರೆ, ಮಹಾಭಾರತದಲ್ಲಿ ಮಾನವರು ಊಟ ಮಾಡುವ ಸಮಯದಲ್ಲಿ ಪಾಲಿಸುವಂತಹ ಕೆಲವೊಂದು ಮುಖ್ಯವಾದ ನಿಯಮಗಳ ಬಗ್ಗೆ ಹೇಳಲಾಗಿದೆ. ಒಂದು ವೇಳೆ ಯಾರಾದರೂ ಸರಿ ಈ ನಿಯಮಗಳನ್ನು ಪಾಲಿಸುತ್ತಾ ಊಟವನ್ನು ಮಾಡಿದ್ದೆ ಆದರೆ ಆತನಿಗೆ ಆರೋಗ್ಯದ ಜೊತೆಗೆ ಸುಖ ಸಂತೋಷಗಳು ಮತ್ತು ಭೋಗ ಭಾಗ್ಯಗಳ ಪ್ರಾಪ್ತಿ ಲಭಿಸುತ್ತದೆ. ಶಾಸ್ತ್ರಗಳಲ್ಲಿ ಹೇಳಲಾಗಿರುವ ಈ ನಿಯಮಗಳು ವೈಜ್ಞಾನಿಕ ದೃಷ್ಟಿಯಿಂದ ನೋಡಿದರೂ ಕೂಡ ನಮಗೆ ಸರಿ ಎನಿಸುತ್ತದೆ. ಈ ರೀತಿಯಾಗಿ ಊಟ ಮಾಡುವುದರಿಂದ ಮಾನವನು ಸಕಲ ದೇವಾನುದೇವತೆಯರ ಆಶೀರ್ವಾದ ಪಡೆಯುತ್ತಾನೆ. ಆದ್ದರಿಂದ ನೀವು ಕೂಡ ಊಟ ಮಾಡುವ ಸಮಯದಲ್ಲಿ ಈ ನಿಯಮಗಳನ್ನು ಖಂಡಿತವಾಗಿ ಪಾಲಿಸಿ. ಸ್ನೇಹಿತರೆ, ಹಾಗಾದರೆ ಆ ನಿಯಮಗಳು ಯಾವುವು ಎಂದು ತಿಳಿಯುವ ಮುನ್ನ ನಿಮ್ಮಲ್ಲಿ ಒಂದೇ ಒಂದು ಚಿಕ್ಕ ರಿಕ್ವೆಸ್ಟ್, ಅದೇನೆಂದರೆ ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ಒಂದೇ ಒಂದು ಲೈಕ್ ಮಾಡಿ, ಹಾಗೆಯೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದರ ಮೂಲಕ ನಮಗೆ ಇನ್ನಷ್ಟು ವಿಡಿಯೋಗಳನ್ನು ಮಾಡಲು ಸಪೋರ್ಟ್ ಮಾಡಿ. ಸ್ನೇಹಿತರೆ, ಎಲ್ಲಕ್ಕಿಂತ ಮುಖ್ಯವಾಗಿ ಊಟ ಮಾಡುವುದಕ್ಕಿಂತ ಮೊದಲು ಪಂಚಾಂಗಗಳು ಅಂದರೆ ಎರಡು ಕೈಗಳು, ಎರಡು ಕಾಲುಗಳು ಮತ್ತು ಮುಖ ಇವುಗಳನ್ನು ಶುಭ್ರ ಮಾಡಿಕೊಂಡ ಬಳಿಕವಷ್ಟೇ ಊಟ ಮಾಡಬೇಕು. ಊಟ ಮಾಡುವ ಮೊದಲು ನಿಮ್ಮ ಇಷ್ಟ ದೇವರನ್ನು, ಮುಖ್ಯವಾಗಿ ತಾಯಿ ಅನ್ನಪೂರ್ಣೇಶ್ವರಿಯನ್ನು ನೆನೆಯುತ್ತಾ ಅವರಿಗೆ ಧನ್ಯವಾದಗಳನ್ನು ಹೇಳುತ್ತಾ, ಈ ಸೃಷ್ಟಿಯಲ್ಲಿ ಪ್ರತಿ ಜೀವಿಗೂ ಕೂಡ ಆಹಾರ ದೊರಕಬೇಕು, ಯಾವುದೇ ಜೀವಿಯೂ ಸಹ ಹಸಿವಿನಿಂದ ಬಳಲಬಾರದು ಎಂದು ಪ್ರಾರ್ಥಿಸುತ್ತಾ ಊಟ ಮಾಡಲು ಶುರು ಮಾಡಬೇಕು. ಹಾಗೆಯೇ ಊಟ ತಯಾರು ಮಾಡುವ ಮಹಿಳೆಯರು ಕೂಡ ಸ್ನಾನ ಮಾಡಿದ ನಂತರವೇ ಶುದ್ಧ ಮನಸ್ಸಿನಿಂದ ಇಷ್ಟ ದೇವರನ್ನು ನೆನೆಯುತ್ತಾ ಅಡುಗೆ ಮನೆಯಲ್ಲಿ ಅಡುಗೆ ಮಾಡಬೇಕು. ಪುರಾತನ ಕಾಲದಲ್ಲಿ ಅಡುಗೆ ಮಾಡಿದ ನಂತರ ಮೊದಲಿಗೆ ಹಸುವಿಗೆ, ಎರಡನೆಯದಾಗಿ ನಾಯಿಗೆ ಮತ್ತು ಮೂರನೆಯದಾಗಿ ಕಾಗೆಗೆ ಊಟ ಹಾಕಿದ ನಂತರವೇ ಮನೆ ಮಂದಿಯೆಲ್ಲ ಊಟ ಮಾಡುತ್ತಿದ್ದರು. ಆದರೆ ಈಗ ಈ ಆಧುನಿಕ ಯುಗದಲ್ಲಿ ನಗರ ಪ್ರದೇಶಗಳಲ್ಲಿ ಈ ಪದ್ಧತಿಗಳಿಲ್ಲ. ಆದರೆ ಮೊದಲನೆಯದಾಗಿ ಅಗ್ನಿದೇವನಿಗೆ ನೈವೇದ್ಯವನ್ನು ಅರ್ಪಿಸಿದ ಬಳಿಕವಷ್ಟೇ ಮನೆ ಮಂದಿಯೆಲ್ಲ ಊಟ ಮಾಡಬೇಕು. ಅದೇ ರೀತಿಯಾಗಿ ಊಟ ಮಾಡುವಾಗ ಕೆಲವೊಂದು ನಿಯಮಗಳನ್ನು ತಪ್ಪದೇ ಪಾಲಿಸಲೇಬೇಕು. ಊಟ ಮಾಡುವಾಗ ಎಲ್ಲರೂ ಕೂಡ ಒಟ್ಟಿಗೆ ಕುಳಿತು ಊಟ ಮಾಡುವುದು ಬಹಳ ಒಳ್ಳೆಯದು. ಮನೆಯ ಸದಸ್ಯರು ಅವರಿಗೆ ಬೇಕಾದಾಗ ಒಬ್ಬೊಬ್ಬರೇ ಕುಳಿತು ಊಟ ಮಾಡುವುದರಿಂದ ಕುಟುಂಬ ಸದಸ್ಯರ ನಡುವೆ ಪ್ರೇಮಾನುರಾಗಗಳು, ಅನುಬಂಧಗಳು ಮತ್ತು ಐಕ್ಯತೆ ಇರುವುದಿಲ್ಲ. ಒಟ್ಟಿಗೆ ಕುಳಿತು ಊಟ ಮಾಡುವುದರಿಂದ ಕುಟುಂಬ ಸದಸ್ಯರ ಮಧ್ಯೆ ಅನ್ಯೋನ್ಯತೆ ಹೆಚ್ಚಾಗುತ್ತದೆ. ಊಟದ ಸಮಯವು ಪ್ರಾತಃಕಾಲ ಮತ್ತು ಸಾಯಂಕಾಲವೆನ್ನುವುದು ನಿಯಮವಾಗಿ ವಿಧಿಸಲಾಗಿದೆ. ಏಕೆಂದರೆ ಜೀರ್ಣಕ್ರಿಯೆಯ ಜಠರಾಗ್ನಿ ಸೂರ್ಯದೇವನು ಉದಯಿಸಿದ 2.5 ಗಂಟೆಗಳವರೆಗೂ ಮತ್ತು ಸೂರ್ಯಾಸ್ತಮವಾಗುವ 2 ಗಂಟೆಗಳ ಮೊದಲು ಪ್ರಬಲವಾಗಿರುತ್ತದೆ. ಇನ್ನು ಅದೇ ರೀತಿಯಾಗಿ ಯಾವ ವ್ಯಕ್ತಿಯಾದರೆ ಒಂದು ದಿನದಲ್ಲಿ 1 ಟೈಮ್ ಊಟ ಮಾಡುತ್ತಾನೋ ಆ ವ್ಯಕ್ತಿಯನ್ನು ಯೋಗಿ ಎಂದು, 2 ಟೈಮ್ ಊಟ ಮಾಡುವವನನ್ನು ಭೋಗಿ ಎಂದು ಕರೆಯುತ್ತಾರೆ. ಮುಖ್ಯವಾಗಿ ಊಟ ಮಾಡುವ ದಿಕ್ಕು, ಊಟ ಮಾಡುವವರು ಪೂರ್ವ ಮತ್ತು ಉತ್ತರದ ಕಡೆ ಮುಖ ಮಾಡಿ ಕುಳಿತುಕೊಂಡು ಊಟ ಮಾಡಬೇಕು. ಇದರಿಂದ ಆಯಸ್ಸು ವೃದ್ಧಿಯಾಗುತ್ತದೆ. ದಕ್ಷಿಣದ ಕಡೆ ಕುಳಿತುಕೊಂಡು ಊಟ ಮಾಡಿದರೆ ಅದು ಪ್ರೇತಾತ್ಮಗಳಿಗೆ ಪ್ರಾಪ್ತಿಯಾಗುತ್ತದೆ ಎಂದು ಶಾಸ್ತ್ರಗಳಲ್ಲಿ ಹೇಳಲಾಗುತ್ತದೆ. ಪಶ್ಚಿಮದ ಕಡೆ ಮುಖ ಮಾಡಿ ಊಟ ಮಾಡಿದರೆ ರೋಗಗಳಿಗೆ ಗುರಿಯಾಗುತ್ತೀರಾ. ಹಾಗೆಯೇ ಮಂಚದ ಮೇಲೆ ಅಥವಾ ಮಲಗುವ ಹಾಸಿಗೆಗಳ ಮೇಲೆ ಕುಳಿತುಕೊಂಡು ಯಾವುದೇ ಕಾರಣಕ್ಕೂ ಊಟ ಮಾಡಬಾರದು. ಹಾಗೆ ಮಾಡುವುದರಿಂದ ತಾಯಿ ಅನ್ನಪೂರ್ಣೇಶ್ವರಿಯನ್ನು ಅವಮಾನಿಸಿದಂತೆ ಆಗುತ್ತದೆ ಮತ್ತು ಅಂಗೈಯಲ್ಲಿ ಹಿಡಿದುಕೊಂಡು ಅಥವಾ ಮುರಿದು ಹೋದ ತಟ್ಟೆಗಳು ಅಥವಾ ಬಟ್ಟಲುಗಳಲ್ಲೂ ಸಹ ಊಟ ಮಾಡಬಾರದು. ಅದೇ ರೀತಿಯಾಗಿ ಊಟ ಮಾಡುವ ಸಮಯದಲ್ಲಿ ಜಗಳ ಮಾಡಬಾರದು. ಅಷ್ಟೇ ಅಲ್ಲದೆ ಅತಿಯಾದ ಗಲಾಟೆ ಮತ್ತು ಶುಭ್ರತೆ ಇಲ್ಲದಿರುವ ಕಡೆ ಊಟ ಮಾಡಲೇಬಾರದು. ಹಾಗೆಯೇ ಅರಳಿ ಮರದ ಕೆಳಗೆ ಕುಳಿತುಕೊಂಡು ಊಟ ಮಾಡಬಾರದು. ಸ್ನೇಹಿತರೆ, ನಮ್ಮ ಊಟದ ಹಿಂದೆ ಅನೇಕರ ಶ್ರಮ ಇರುತ್ತದೆ. ಕೃತಜ್ಞತಾ ಭಾವದಿಂದಲೇ ಊಟವನ್ನು ಮಾಡಬೇಕು. ಇವತ್ತು ನನಗೆ ಈ ಊಟ ಸಿಕ್ಕಿದೆ, ಭಗವಂತನಿಗೆ ವಂದಿಸುತ್ತೇನೆ ಎಂದು ಮನಸ್ಸಿನಲ್ಲಿ ಆ ದೇವರನ್ನು ನೆನೆಯುತ್ತಿರಬೇಕು.
ಬಡಿಸಿದ ಊಟವನ್ನು ಯಾವಾಗಲೂ ಕೂಡ ನಿಂದಿಸಬಾರದು. ಹಾಗೆಯೇ ನಿಂತುಕೊಂಡು ಊಟ ಮಾಡುವುದು ಕೂಡ ಒಳ್ಳೆಯದಲ್ಲ ಮತ್ತು ಮನೆಯಲ್ಲಿ ಚಪ್ಪಲಿಗಳನ್ನು ಧರಿಸಿಕೊಂಡು ಊಟ ಮಾಡಲೇಬಾರದು. ಊಟ ಮಾಡುವಾಗ ಮಧ್ಯೆ ಮಧ್ಯೆ ಎದ್ದು ಹೋಗಬಾರದು. ಹಾಗೆ ಮಾಡಿದರೆ ಹಣ ವ್ಯಯವಾಗುತ್ತದೆಂದು ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಈಗ ನಾವು ಊಟ ಹೇಗಿರಬೇಕೆಂದು ತಿಳಿಯೋಣ. ಅಧಿಕವಾದ ಖಾರ ಮತ್ತು ಅಧಿಕವಾದ ಸಿಹಿ ಪದಾರ್ಥಗಳನ್ನು ಸೇವಿಸಬಾರದು. ಅದೇ ರೀತಿಯಾಗಿ ಬೇರೆ ವ್ಯಕ್ತಿಗಳು ಬಿಟ್ಟಂತಹ ಅಂದರೆ ಬೇರೆಯವರು ತಿಂದು ಉಳಿಸಿದ ಊಟವನ್ನಾಗಲಿ ಹಣ್ಣುಗಳನ್ನಾಗಲಿ ಮತ್ತು ಸಿಹಿ ಪದಾರ್ಥಗಳನ್ನಾಗಲಿ ಯಾವುದೇ ರೀತಿಯ ಆಹಾರವಾಗಲಿ ಇತರರು ತಿಂದು ಉಳಿಸಿದ್ದನ್ನು ಎಂದಿಗೂ ಸ್ವೀಕರಿಸಬಾರದು ಅಥವಾ ತಿನ್ನಬಾರದು. ಇದರಿಂದ ಆಯಸ್ಸು ಕಡಿಮೆಯಾಗುತ್ತದೆಂದು ಶಾಸ್ತ್ರಗಳಲ್ಲಿ ಹೇಳಿದ್ದಾರೆ. ಹಾಗೆಯೇ ಪ್ರಾಣಿಗಳಾಗಲಿ ಇಲಿಗಳಾಗಲಿ ಒಂದು ವೇಳೆ ಆಹಾರವನ್ನು ಮುಟ್ಟಿದ್ದರೆ ಅಂತಹ ಊಟವನ್ನು ಎಂದಿಗೂ ತಿನ್ನಬಾರದು ಮತ್ತು ಯಾರಿಗೂ ಸಹ ಕೊಡಬಾರದು. ಯಾರಿಗೇ ಆಗಲಿ ಕೆಟ್ಟಂತಹ ಆಹಾರವನ್ನು ದಾನ ಮಾಡಬಾರದು. ಹಳಸಿದ ಅನ್ನವನ್ನು ಎಂದಿಗೂ ತಿನ್ನಬಾರದು. ಹಾಗೆಯೇ ಊಟ ಬೇಗ ತಣ್ಣಗಾಗಲಿ ಎಂದು ಬಾಯಿಂದ ಊದಬಾರದು ಮತ್ತು ಊಟದಲ್ಲಿ ಕೂದಲು ಬಿದ್ದಿದ್ದರೆ ಆ ಊಟವನ್ನು ತಿನ್ನಬಾರದು. ಊಟ ಮಾಡುವ ಸಮಯದಲ್ಲಿ ಆದಷ್ಟು ಮೌನವಾಗಿರಬೇಕು. ರಾತ್ರಿಯ ಸಮಯದಲ್ಲಿ ಅಗತ್ಯಕ್ಕಿಂತ ಹೆಚ್ಚಾಗಿ ತುಂಬಾ ಊಟ ಮಾಡಬಾರದು. ಒಂದು ಸ್ವಲ್ಪ ಕಡಿಮೆ ಊಟ ಮಾಡಬೇಕು. ಊಟವನ್ನು ಚೆನ್ನಾಗಿ ಅಗೆದು ತಿನ್ನಬೇಕು. ಕಡಿಮೆ ಆಹಾರವನ್ನು ಸೇವಿಸುವಂತಹ ವ್ಯಕ್ತಿಗೆ ಆಯುಷ್ಯ, ಆರೋಗ್ಯ, ಸುಖ, ಒಳ್ಳೆಯ ಬುದ್ಧಿ, ಸೌಂದರ್ಯ ಮತ್ತು ಸುಂದರವಾದ ಸಂಸಾರ ಪ್ರಾಪ್ತಿಯಾಗುತ್ತದೆ. ಭೋಜನವನ್ನು ಯಾವಾಗಲೂ ಖುಷಿ ಖುಷಿಯಾಗಿ ತಿನ್ನಬೇಕು. ಕೋಪ ಮಾಡಿಕೊಂಡು ಭೋಜನವನ್ನು ಅಸಹ್ಯ ಪಟ್ಟುಕೊಂಡು ತಿನ್ನಬಾರದು. ಈಗ ಊಟ ಮಾಡಿದ ನಂತರ ಎಂತಹ ಕೆಲಸಗಳನ್ನು ಮಾಡಬಾರದೆಂದು ತಿಳಿಯೋಣ. ಸ್ನೇಹಿತರೆ, ಊಟ ಮಾಡಿದ ತಕ್ಷಣವೇ ಕಾಫಿ ಟೀಗಳಂತಹ ಪಾನೀಯಗಳನ್ನು ಕುಡಿಯಬಾರದು. ಊಟದ ನಂತರ ಓಡುವುದು, ಕೂತಲ್ಲೇ ಕೂರುವುದು ಮತ್ತು ತಕ್ಷಣವೇ ಮಲಮೂತ್ರ ವಿಸರ್ಜನೆಗೆ ಹೋಗುವುದು ಮುಂತಾದ ಕಾರ್ಯಗಳನ್ನು ಮಾಡಬಾರದು. ಊಟ ಮಾಡಿದ ನಂತರ ಸ್ವಲ್ಪ ಆ ಕಡೆ ಈ ಕಡೆ ನಡೆದಾಡಬೇಕು. ರಾತ್ರಿ ಊಟ ಮಾಡಿದ ಬಳಿಕ ಕನಿಷ್ಠ ಪಕ್ಷ 100 ಹೆಜ್ಜೆಯಾದರೂ ನಡೆಯಬೇಕು ಎಂದು ಶಾಸ್ತ್ರಗಳಲ್ಲಿ ಹೇಳಿದ್ದಾರೆ. ಹಾಗೆಯೇ ಊಟದ ನಂತರ ವಜ್ರಾಸನದಲ್ಲಿ ಕುಳಿತುಕೊಳ್ಳುವುದರಿಂದ ನೀವು ಮಾಡಿದಂತಹ ಊಟ ಬಹಳ ಬೇಗ ಜೀರ್ಣವಾಗುತ್ತದೆ. ಊಟ ಮಾಡಿದ 1 ಗಂಟೆಯ ನಂತರ ಹಾಲು ಅಥವಾ ಹಣ್ಣುಗಳನ್ನು ತಿನ್ನುವುದರಿಂದ ತಿಂದಂತಹ ಊಟದ ಜೀರ್ಣಕ್ರಿಯೆಗೆ ಸಹಾಯವಾಗುತ್ತದೆ. ಸ್ನೇಹಿತರೆ, ಮಹಾಭಾರತದಲ್ಲಿ ಭೀಷ್ಮಾಚಾರ್ಯರು ಅರ್ಜುನನಿಗೆ ಊಟದ ವಿಷಯದಲ್ಲಿ ಕೆಲವೊಂದು ಮಹತ್ವವಾದ ಸಂದೇಶಗಳನ್ನು ನೀಡಿದ್ದಾರೆ. ಅವುಗಳೆಂದರೆ, ಊಟ ಬಡಿಸಿದಾಗ ಊಟದ ತಟ್ಟೆಗೆ ಯಾವುದೇ ವ್ಯಕ್ತಿಯ ಕಾಲು ತಗುಲಿದರೆ ಆಗ ಆ ಊಟವನ್ನು ಮಾಡಬಾರದು, ಅದನ್ನು ಹಸುಗಳಿಗೆ ತಿನ್ನಿಸಬೇಕು. ಅದೇ ರೀತಿಯಾಗಿ ಊಟದ ತಟ್ಟೆಯನ್ನು ಯಾರಾದರೂ ದಾಟಿದರೂ ಅಥವಾ ಆ ತಟ್ಟೆಯಲ್ಲಿ ಕೂದಲು ಬಿದ್ದಿದ್ದರೂ ಕೂಡ ಆ ತಟ್ಟೆಯಲ್ಲಿನ ಊಟವನ್ನು ಯಾವುದೇ ಕಾರಣಕ್ಕೂ ಸ್ವೀಕರಿಸಬಾರದು. ಭೀಷ್ಮಾಚಾರ್ಯರು ಅರ್ಜುನನಿಗೆ ಹೇಳಿದ ಮತ್ತೊಂದು ಸಂದೇಶವೆಂದರೆ, ಒಂದೇ ತಟ್ಟೆಯಲ್ಲಿ ಅಣ್ಣ ತಮ್ಮಂದಿರು ಒಟ್ಟಿಗೆ ಊಟ ಮಾಡುವುದರಿಂದ ಅದು ಅಮೃತದೊಂದಿಗೆ ಸಮಾನವಾಗಿರುತ್ತದೆ. ಹೀಗೆ ಒಟ್ಟಿಗೆ ಊಟ ಮಾಡುವುದರಿಂದ ಆ ಮನೆಯಲ್ಲಿ ಸದಾ ಕಾಲ ಸಂತೋಷ ಕೂಡಿರುತ್ತದೆ. ಹೀಗೆ ಮಾಡುವುದರಿಂದ ಧನ ಧಾನ್ಯಗಳು, ಆರೋಗ್ಯ ಮತ್ತು ಆ ಮನೆಯಲ್ಲಿ ಲಕ್ಷ್ಮೀದೇವಿಯು ವೃದ್ಧಿಸುತ್ತಾಳೆ ಎಂದು ಹೇಳಿದ್ದಾರೆ. ಅದೇ ರೀತಿಯಾಗಿ ಮುಖ್ಯವಾಗಿ ಇನ್ನೊಂದು ವಿಷಯವನ್ನು ಕೂಡ ಹೇಳಿದ್ದಾರೆ. ಅದೇನೆಂದರೆ, ಗಂಡ ಹೆಂಡತಿಯರು ಒಂದೇ ತಟ್ಟೆಯಲ್ಲಿ ಊಟ ಮಾಡುವುದು ನಿಷಿದ್ಧ. ಯಾವುದೇ ಕಾರಣಕ್ಕೂ ಕೂಡ ಗಂಡ ಹೆಂಡತಿಯರು ಒಂದೇ ತಟ್ಟೆಯಲ್ಲಿ ಒಟ್ಟಿಗೆ ಊಟ ಮಾಡಬಾರದು. ಹೆಂಡತಿಯು ಯಾವಾಗಲೂ ಕೂಡ ಗಂಡನು ಊಟ ಮಾಡಿದ ನಂತರವೇ ಊಟ ಮಾಡಬೇಕು, ಅಥವಾ ಗಂಡನಿಗೆ ಮೊದಲು ಊಟವನ್ನು ಬಡಿಸಿ ನಂತರ ಆಕೆಯು ತಿನ್ನಬಹುದು. ಆದರೆ ಒಂದೇ ತಟ್ಟೆಯಲ್ಲಿ ಊಟ ಮಾಡಬಾರದು. ಹಾಗೆ ಮಾಡುವುದರಿಂದ ಗಂಡನ ಆಯಸ್ಸು ಕಡಿಮೆಯಾಗುತ್ತದೆಂದು ಭೀಷ್ಮಾಚಾರ್ಯರು ಹೇಳಿದ್ದಾರೆ. ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ಗೆಳೆಯರಿಗೂ ಶೇರ್ ಮಾಡಿ. ಹಾಗೆಯೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದರ ಮೂಲಕ ನಮಗೆ ಇನ್ನಷ್ಟು ವಿಡಿಯೋಗಳನ್ನು ಮಾಡಲು ಸಪೋರ್ಟ್ ಮಾಡಿ. ಧನ್ಯವಾದಗಳು.